ತೋರ್ಪದು ಮುನಿ ಆಶ್ರಮವಿದ್ಯೇಲಿ ಮಗದಾಚರಿ ತೋರ್ಪದು ಏನಿ ಮಗದಾಚರಿ ತೋರ್ಪದು ಮುನಿ ಆಶ್ರಮವಿದ್ಯೇಲಿ ಮಗದಾಚರಿ ತೋರ್ಪದು ಮಂದ ಮಾರುತನು ಚಂದದಿಂದಲೇ ಕಂದ ಬೀರುತ್ತೆ ಕಂದ ಗೋಂತಿಯ ಮಂದ ಮಾರುತನು ಚಂದದಿಂದಲೇ ಕಂದ ಬೀರುತ್ತೆ ಕಂದ ಗೋಂತಿಯ ಚಂದ್ರ ನೊಂದದಿ ತುಂಬಿದ ಸರದಿ ಚಂದಿರ ನೊಂದದೆ ತುಂಬಿದ ಸರದಿ ಚಂದಿರ ನೊಂದದಿ ತುಂಬಿದ ಸರದಿ ತುಂಬಿದ ಸರದಿ ಇಂದು ಕೋಮುದು ಎನ್ನಯ ಆಶ್ರಮ ಏನಿ ಮಗದಾಚರಿ ತೋರ್ಪದು ಮುನಿ ಆಶ್ರಮವಿದ್ಯೇಲಿ ಮಗದಾಚರಿ ತೋರ್ಪದು ತಣ್ಣನೆ ಬೀಸುವ ತಂಗೋಳಿ ಪುಸ್ತಕೋರದಿ ಬೀಸುದಲಿಗದು ತಣ್ಣನೆ ಬೀಸುವ ತಂಗೋಳಿ ಪುಸ್ತಕೋರದಿ ಬೀಸುದಲಿಗದು ಪಾದದಿ ನೇತ್ರವು ಉರಿಯುತ್ತಲಿಗದು ಪಾದದಿ ನೇತ್ರವೋ ಉರಿಯುತ್ತ ಲಿಗದು ಪಾದದಿ ನೇತ್ರವು ಉರಿಯುತ್ತಲಿಗದು ಪಾದದಿ ನೇತ್ರವ ಉರಿಯುತ್ತಲಿಗದು ಇದ್ದು ಕೋಮುದು ಎನ್ನಯ ಆಶ್ರಮ ಏನಿ ಭಗದಾಚರಿ ತೋರ್ಪದು ಮುನಿ ಆಶ್ರಮವಿದ್ಯೇಲಿ ಮಗದಾಚರಿ ತೋರ್ಪದು ಮಗದಾಚರಿ ತೋರ್ಪದು ಮಗದಾಚರಿ ತೋರ್ಪದು ಮಗದಾಚರಿ ತೋರ್ಪದು ಇದೇನಿದು ಈ ಕಮಂಡಲದಲ್ಲಿ ಪರಿಶೋಭಿಸುವ ಗಂಗಾಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಇಂದಿನ ದಿವಸ ಉಷ್ಣಾಕಾರವಾಗಿ ಬೀಸುತ್ತಿರುವನು. ಇದು ವಸಂತ ಕಾಲ. ಆದ್ದರಿಂದ ನನ್ನ ಕಣ್ಣೆದುರಿಗೆ ಎಳೆಯುವುದೀದ ಕಾಳಿನಂತೆ ನಿಬಿಣವಾಗಿ ಕಾಣುತ್ತಿರುವುದು. ಓ ಅದೋ ಗಂಧರ್ವಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು. ವನವನೋಡೆ ಮನಕ್ಕೆ ಮೋದ ಮುನಿಕುಲಾದಿ ಸೋಮನೆ ವನವನೋಡೆ ಮನಕ್ಕೆ ಮೋದ ಮುನಿಕುಲಾದಿ ಸೋಮನೆ ಘನ ಕೃಪಾದಯಾಳು ನಮಿವೆ ಘನ ಕೃಪಾದಯಾಳು ನಮಿಪೆ ವಿನಯದಿನ್ ಸಮಪಾದ ಯುಗಕ್ಕೆ ವಿನಯದಿನ್ ಸಮಪಾದ ಯುಗಕ್ಕೆ ವನವನೋಡೆ ಮನಕ್ಕೆ ಮೋದ ಮುನಿಕುಲಾದಿ ಸೋಮನೆ ಮೋದವಾಯ್ತು ಮನದೊಳನಗೆ ನಿನ್ನನಾದೆನಿ ಕರೆಯೊಳಗೆ ಮೋದವಾಯ್ತು ಮನದೊಳನಗೆ ಧನ್ಯನಾದೆನಿ ಕರೆಯೊಳಗೆ ಮುನಿಕುಲಾದಿ ಸೋಮನೆ ವನವನೋಡೆ ಮನಗೆ ಮೋದ ಮುನಿಕುಲಾದಿ ಸೋಮನೆ ಮುನಿಕುಲಾದಿ ಸೋಮನೆ ಮುನಿಕುಲಾದಿ ಸೋಮನೆ
ನಮಸ್ಕರಿಸುವೆನು. ವಿಜಯ ಭವ. ಭಾವ ಸುಂದರ ಬಾ. ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಾತುರವನ್ನು ತೋರುತ್ತಿದೆ. ಭೃಗುದೇವ, ಅಸುಂದರ, ಅಂದು ತಾಯಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗರುಡ್ಮಂತನು ಮಹೇಂದ್ರನಿಂದ ಅಮೃತದ ಕೊಡವನ್ನು ತಂದಂತ ಸಂತೋಷವಾಯಿತು ನನಗೆ ಈ ದಿನ. ವಸುಂದರ, ಭೃಗುದೇವ, ಅದಾ ಅಮೃತವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನೀನು ತನವಾಗಿರುವೆ. ಭೃಗುದೇವ, ನಾಳಿನ ಸತ್ರಯಾಗ ಮಹೋತ್ಸವಕ್ಕೆ ಶ್ರೀಮನ್ನಾರಾಯಣನು ಶಿವನಾಮ ಸದಾಮೃತವೆಂಬ ಅಮೃತದ ಕೊಡವನ್ನು ತರುವನು. ನಾನು ಅದನ್ನು ಸೇವಿಸಲು ಹೊರಟಿರುವೆ. ಈ ವಿಷಯ ನಿಮಗೆ ತಿಳಿಯದೆ? ವಸುಂದರ, ಭೃಗುದೇವ, ತಳೆದಿದ್ದರೂ ಇರಬಹುದು. ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಹೂಡಿರುವ ಇದೊಂದು ಆಟ. ಗಂಧರ್ವರೇ, ಸತ್ರಯಾಗ ಅಂದರೇನು? ದೇವತೆಗಳೆಂದರೇನು? ಕಾಮ್ಯಕ್ಕೆ ಕಣ್ಣೆರಡು, ತಲೆ ಒಂದು ಸಾಲದೆಂದು. ಭೃಗುದೇವ, ಕಾಲಗಳನ್ನು ಆರಲು ಸಾಧ್ಯವಿಲ್ಲದವ ಗಗನಕ್ಕೆ ಅಂಬಾರಿಸಿದಂತಾಯಿತು ಈ ದೇವತೆಗಳು ಮನೋರಥ. ಭೃಗುದೇವ, ಅಲ್ಲಿಗೆ ಪರಶಿವನಾದ ಜಗದೀಶ್ವರನೇ ಅಗ್ರಪೂಜೆಯನ್ನು ವಹಿಸಿಕೊಂಡಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸಬಹುದೇ? ಅದು ಅಲ್ಲದೆ ಅವನ ದಿವ್ಯ ರೂಪವನ್ನು ನೋಡಬಾರದೆ? ವಸುಂಧರ, ಆ ಪರದೇಶಿಯ ರೂಪಿನಲ್ಲಿ ನೋಡಬೇಕಾದ ವಿಷಯಗಳೇನಿದೆ? ಅದು ಮಹರ್ಷಿಗಳಾದ ತಮ್ಮಿಂದಲೇ ಹೊರಬೀಳಬೇಕು. ಆ ಈಶ್ವರನು ಪರದೇಶಿ ಆದ್ದರಿಂದಲೇ ಅವನಿಗೆ ಮನ್ನಣೆ ದೊರೆಯುತ್ತಿರುವುದು. ಪರದೇಶಿಗೆ ರೂಪವಿಲ್ಲ, ಜನನ ಮರಣಾದಿಗಳ ಹಂಗಿಲ್ಲ. ಹಬ್ಬದ ದಿವಸ ಹಗಲಿರುಳು ಬಾವಿಯ ರಾಟೆಯಂತೆ ಕೂಗಿ ಸುತ್ತುತ್ತಿರುವ ವಿಷದ ಸಂಸಾರದ ಹಂಗಿಲ್ಲ ಆ ಪರದೇಶಿಗೆ. ಯಕ್ಷ ದಿವ್ಯ ಕರ್ಮಗಳನ್ನು ಧರಿಸಿ ಡಾಂಬಿಕರಂತೆ ಮೆರೆಯಬೇಕ ಹಂಗಿಲ್ಲ ಆ ಪರದೇಶಿಗೆ. ಪರದೇಶದ ಹಿತವನ್ನು ಬಯಸುವವರಿಗೆ ಮಾತ್ರ ಆ ಪರದೇಶಿಯು ಪರಮೇಶ್ವರನಾಗಿ ಕಾಣಿಸಿಕೊಳ್ಳುವುದು. ಸಾಕು ನಿಲ್ಲಿಸು. ಇರುವೆಯ ಕಣ್ಣಿಗೆ ಸಾಸಿವೆಯ ಕೊಳಲಾದದಂತೆ ಇಲೋ ಜಲವು ಪಿಬಿಲತನ ಕಣ್ಣಿನ ನೋಟಕ್ಕೆ ಮುಖ ಸಮುದ್ರದಂತೆ. ಆ ಪರಶಿವನು ನಿನಗೆ ಮಹಾತ್ಮನಾಗಿರಬಹುದು, ನನಗಲ್ಲ. ಭೃಗುದೇವ, ರಸದಲ್ಲಿ ಇಕ್ಷು ವಿಷದಲ್ಲಿ ಹಾಳಾಹಲವೆಂಬಂತ ಹೆಸರಾಂತ ಪರಶಿವನನ್ನು ನಿಂದಿಸಬಾರದು. ನನಗಿನ್ನು ವೇಳೆಯಾಯಿತು, ನಾನಿನ್ನು ಹೋಗಿ ಬರುವೆನು. ಛತ್ರಯಾಗ ಅಂದರೇನು? ದೇವತೆಗಳೆಂದರೇನು? ಕಾಮ್ಯಕ್ಕೆ ಕಣ್ಣೆರಡು, ತಲೆ ಒಂದು ಸಾಲದೆಂದು. ಒಂದು ಹೆಣ್ಣನ್ನು ನೋಡುವುದಕ್ಕೆ ಹಲವಾರು ಕಣ್ಣುಗಳು, 4 ತಲೆಗಳನ್ನು ಧರಿಸಿರುವ ಆ ವೈದಿಕನಾದ ಬ್ರಹ್ಮನು ತಲೆಯ ಮರೆಯಲ್ಲಿ ವೇಷಂಗಳಿಯಂತೆ ಅಡಗಿರುವ ಕ್ಷೀರ ಸಮುದ್ರದಲ್ಲಿ ಯಾವಾಗಲೂ ಜಲತ್ತದಿಂದ ಮಲಗಿರುವ ಆ ವಿಷ್ಣು, ಇವರಗಳು ಛತ್ರಯಾಗದಲ್ಲಿ ಭಾಗವಹಿಸುತ್ತಿರುವರಂತೆ. ಹೆಂಡತಿಯನ್ನು ಮೆಚ್ಚಿಸಲು ಸಾವಿರಾರು ಭುಜಗಳನ್ನು ಹೊಂದಿ ಕೈಲಾಸದಲ್ಲಿ ಯಾವಾಗಲೂ ತಕ ಜಣಿತ ಎಂದು ಕುಣಿಯುತ್ತಿರುವ ಆ ಪರಶಿವನು, ಅವನನ್ನು ಆಜ್ಞ ಪೂಜೆಗೆ ಕರೆದುಕೊಂಡು ಬರುವರಂತೆ. ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಆ ಪರಶಿವನು ನನಗೆ ಸರಿಸಮಾನನಾದವನು. ಅದರಲ್ಲಿಯೂ
ನನಗೆ ಹೆಚ್ಚಿನ ಅಧಿಕಾರವೂ ಇದೆ. ವಿಷ್ಣುವನ್ನು ವಿವೇಚಿಸಿದರೆ ಅವನು ಎರಡನೆಯ ಮೂರ್ತಿಯಾಗಿರುವನು. ಬ್ರಹ್ಮನೋರ್ವ ಸಾಮಾನ್ಯ ವೇಷಧಾರಿಯಾದ ಪುರೋಹಿತ. ದಕ್ಷ ಬ್ರಹ್ಮನೇ ಮೊದಲಾದವರು ನನಗೆ ಶಿಷ್ಯರು. ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಸಮಯ ಉಂಟು. ಇದೇನಿದು? ಏನಿದು? ನನ್ನ ಮನಸ್ಸು ಚಂಚಲವಾಗುತ್ತಿರುವುದಲ್ಲ. ಏನು ಮಾಡಲಿ? ಏನು ಮಾಡಲಿ? ಮಾಡುವುದೇನು? ಈ ಶಿಲಾತಲ್ಪದ ಮೇಲೆ ವಿಶ್ರಮಿಸಿಕೊಳ್ಳುವೆನು. ಮೃಗಮೌನಿಗೆ ತೆರನ್ನ ಕಂಡ ಚರಣದಲ್ಲಿ ಮೃಗಮೌನಿಗೆ ತೆರನ್ನ ಕಾಣುದ ಯೋಗಿ ಚರಣದಲ್ಲಿ ನೀಲ ಮೇಘ ಶಮ ನೋಡೈ ನೀಲ ಮೇಘ ಶಮ ನೋಡೈ ಮೃಗಮೌನಿ ಯೋಗಿ ಚರಣದಲ್ಲಿ ನಿಜಯೋಗ ರಜತಾದ್ರಿವಾಸರಂಗ ಕಾಣುವುದಾಗ ಅಗ್ರ ಪೂಜಾ ಹರನೆ ಬಾರೆ ಅಗ್ರ ಪೂಜಾ ಹರನೆ ಬಾರೆ ಮೃಗಮೌನಿ ನೇತ್ರ ಬಿಡು ತೋರ್ವದೆಂದು ರಜತಾದ್ರಿವಾಸರಂಗ ಕಾಣುವುದಾಗ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾಮನವಲಿದೆ. ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾಮನವಲಿದೆ. ಚಕ್ರಧರ ಶಕ್ತಿವರ ಯುಕ್ತಿವರ ಯುಕ್ತಿವರ ಚಕ್ರಧರ ಭಕ್ತಿವರ ಶಕ್ತಿವರ ಯುಕ್ತಿವರ ಪರಮೌನಿಗೆ ಪ್ರಸನ್ನ ಕಾಣುದ ಚರಣದಲ್ಲಿ ನಿಜ ಯೋಗ ಭಾಗ್ಯದಿ ನಾಗಭೂಷಣನೆ ಯೋಗ ಭಾಗ್ಯದಿ ಕರುಣಿಸುನೆ. ನಿಜ ಯೋಗ ಭಾಗ್ಯದಿ ನಾಗಭೂಷಣನೆ ಯೋಗ ಭಾಗ್ಯದಿ ಕರುಣಿಸುನೆ. ಶೃಂಗಧರ ಶೃಂಗಿವರ ಗಂಗಧರ ಶೃಂಗಧರ ಶೃಂಗಧರ ಭೃಂಗಿವರ ಗಂಗಧರ ಲಿಂಗಧರ ಶೃಂಗಧರ ಭೃಂಗಿವರ ಗಂಗಧರ ಲಿಂಗಧರ ರಜತಾದ್ರಿವಾಸರಂಗ ಕಾಣುವುದಾಗ ಕ್ಷೀರಸಾಗರನೇ ಪರಮೇಶ್ವರ, ಅಲ್ಲಿ ನೋಡು, ಈ ವನದ ಮಧ್ಯದ ಒಂದು ದಟ್ಟವಾದ ವೃಕ್ಷದಡಿಯಲ್ಲಿ ಯಾವಳೋ ಗಂಧರ್ವ ಸುಂದರಿಯು ಅಲ್ಲಿ ಕಾಣುವ ಸರೋವರದಲ್ಲಿ ಮಿಂದು ತನ್ನ ಕೆದರಿದ ಮುಡಿಯನ್ನು ಒಣಗಿಸಲು ಹೋದಾಗ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಕಾಣುತ್ತಿರುವುದು. ಅತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ತನ್ನ ತನುತಾಪವನ್ನು ಸಹಿಸಲಾರದೆ ಅಲ್ಲಿ ಕಾಣುವ ಸರೋವರದಲ್ಲಿ ಈಜಾಡಿ ತನ್ನ ಕಾಲುಗಳನ್ನು ತನ್ನ ಮುಂದಕ್ಕೆ ಚಾಚಿ ಕಣ್ಣನ್ನು ಪಸರಿಸಿ ತನ್ನ ಕಣ್ಣುಗಳ ಪಕ್ಕದಲ್ಲಿ ಮತ್ತೆರಡು ಕಾಲುಗಳನ್ನು ಚಾಚಿ ವೈರಿಗಳಾದ ಕಿರಾತಕರನ್ನು ನೋಡುವಂತೆ ಕಾಲಲ್ಲಿ ಅಂಟಿಕೊಂಡು ಪ್ರಜ್ವಲಿಸುತ್ತಿರುವ ಆ ಕಣ್ಣಿನಿಂದ ಕೂಡಿದ ಆ ಅರ್ಧ ಶರೀರವು ಆಶ್ಚರ್ಯಕರವಾಗಿ ತೋರುತ್ತಿರುವುದು. ಸದಾಶಿವದೇವನೇ, ಪ್ರಪಂಚದಲ್ಲಿ ನಿನಗೆ ಆಶ್ಚರ್ಯಕರವಾದ ಸಂಗತಿ ಏನಿರುವುದು? ಆ ಮರದಡಿಯಲ್ಲಿ ಮಲಗಿರುವ ಮಹರ್ಷಿ ಬೃಹದೇವನಲ್ಲವೇ? ಅದು ನನಗೂ ತಿಳಿದಿರುವುದು ಜನಾರ್ದನ. ಆದರೆ ಒಂದು ದಟ್ಟವಾದ ಅರಣ್ಯದಲ್ಲಿ ಒಂದು ಘನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ದಕ್ಷತೆಯಿಂದ ಒಂದು ಮರದಲ್ಲಿ ಮಲಗಿರುವಂತೆ
ಅರ್ಧ ಶರೀರವು ಮಲಗಿರುವುದು ಏನೋ ಎಂಬಂತೆ ಆ ಮೃಗದೇವನು ಎಷ್ಟು ಗರ್ಭದಿಂದ ಮಲಗಿರುವನು. ಸರ್ವೇಶ್ವರ, ಗರ್ಭವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರ ದೇವತೆಯೊಡನೆ ಸರಸವಾಡುತ್ತಿರುವನ ಆ ಭೃಗುದೇವ. ಹೇಗಾದರೂ ಆಗಲಿ, ಎಚ್ಚರಿಸುವೆನು. ಎಚ್ಚರವಾಯಿತು ಭೃಗುದೇವ. ಎಚ್ಚರವೇನು ನಾರಾಯಣ? ಈ ಭೃಗು ಮಹರ್ಷಿಯು ಯಾವಾಗಲೂ ತನ್ನ ಆತ್ಮಜ್ಞಾನದಲ್ಲಿ ಸದಾ ಎಚ್ಚರನಾಗಿರುವನು. ಅದಿರಲಿ, ಅವನ್ಯಾರು? ಅವನೇ ಪರಮಾತ್ಮ. ಈ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ. ಅವನ್ಯಾರು? ಅವನೇ ಪರಮಾತ್ಮನಾದ ಪರಶಿವನು. ಸರ್ಪಸಯನ. ಪರಮಾತ್ಮರ್ಯಾರು? ಪರಶಿವನ್ಯಾರು? ನೀವು ಯಾರು? ನೀವಿರುವರು ಇನ್ನು ಚಿಕ್ಕವರು, ನಿಮಗದಾವುದು ತಿಳಿಯದು. ಅದಿರಲಿ, ನೀವಿರುವರು ಎಲ್ಲಿಗೆ ಬಹು ಸಂಭ್ರಮದಿಂದ ಪ್ರಯಾಣವನ್ನು ಬೆಳೆಸುವ ಬಂದು ಕುಳಿತಿರುವಿರಿ? ಭೃಗುಮುನಿ, ದೇವಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಸರವಣ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರ ಪೂಜಾ ದೇವನಾದ ಸಾಂಬಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಾ ಇರುವೆನು. ಹೀಗೆ ಹೋಗುತ್ತಾ ಹೋಗುತ್ತಾ ದಾರಿಯಲ್ಲಿ ತಮ್ಮ ದರ್ಶನವಾಯಿತು. ಆದರೆ ಗರ್ವವೇ ಸೇರದಿರುವ ಗೌರಿಪತಿಯೊಡನೆ ಇಲ್ಲಿ ನಿಮ್ಮ ಮನೆಗಿರುವ ನಿಮ್ಮ ಹತ್ತಿರ ಬಂದು ಕುಳಿತುಕೊಂಡೆನು. ನಿಮ್ಮನ್ನು ಎಚ್ಚರಿಸಿ ಆಯಾಸವನ್ನು ಉಂಟು ಮಾಡಿದ ಋಣವನ್ನು ತೀರಿಸುವುದಕ್ಕಾಗಿ ಎಲ್ಲಿ ನಿಮ್ಮ ಚರಣವನ್ನು ಒತ್ತಿ ಮುಂದೆ ಹೋಗುವೆ. ಸರಿ, ಸರಿ, ಬಹಳ ಸಂತೋಷ. ಜನಾರ್ದನ, ನಿನ್ನ ಗೊಡ್ಡು ಗಣಗಳಿಗೆ ಜನಾರ್ದನ, ನಿನ್ನ ವಿವೇಕಕ್ಕೆ ಮೆಚ್ಚಿದೆನು. ಜನಾರ್ದನ, ಕಂಡನೇ ನನ್ನ ರಸದ ಅಗ್ನಿ ನೇತ್ರವನ್ನು ಪಾದದಲ್ಲಿ. ಸದಾಶಿವನ ಮನೆಗಳಿಗಿಂತಲೂ ನನ್ನ ಪಾದಾಂಗುಳಿಯನ್ನು ಕಂಡು ಧನ್ಯನಾದೆ ಅಲ್ಲವೇ? ಎಲೆ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಮೃಗುರುಷಿಯ? ಹಾಗಾದರೆ ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೋ? ಇಲ್ಲ, ಈ ಸದಾಶಿವ ಮೂರ್ತಿಯು ಯಾವಾಗಲೂ ನಿನ್ನಂತ ವಿವೇಕರಹಿತರೊಡನೆ ಮಾತನಾಡಲು ಸಾಧ್ಯವಿಲ್ಲ. ಹಾಗಾದರೆ ನೀನು ಬಹು ಜಾಣನೋ? ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ನಿನಗೆ ವಿವೇಕರಹಿತರೋ? ಅದನ್ನು ನೀನೇ ವಿವೇಕಿಸಬೇಕು ಮೃಗುರುಷಿ. ಕೇಳು, ಕಾಡಿನಲ್ಲಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಲ್ಲಿ ಉಂಟಾದ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದಗಳು ನಿನ್ನ ಜೀವಾತ್ಮದ ಪೊರೆಯ ಮೇಲೆ ಭಯಂಕರವಾದ ಹಾವಿನ ಮೈಬಣ್ಣವನ್ನು ಮುಚ್ಚುವ ಉತ್ತದ ಮಣ್ಣಿನಂತೆ. ದಿನೇ ದಿನೇ ನಿನ್ನ ರಾಜಸದ ಗುಣವೆಂಬ ಅಹಂಕಾರವು ನಿನ್ನ ಮೈಬಣ್ಣವನ್ನು ಮುಚ್ಚುತ್ತದೆ. ಯಾವಾಗಲೂ ಮಮತೆಯಿಂದ ತರಗೆಲೆಯನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ. ಮಹಾತ್ಮ, ಗುರು, ಮೃಗುರು ಎಂದು ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಆದ್ದರಿಂದ ನೀನೋರು, ನಿನ್ನ ಆತ್ಮದಲ್ಲಿ ಆತ್ಮನ್ ಯಾರೆಂಬುದನ್ನು ನೋಡು. ಶರಣ ಧರ್ಮಕ್ಕೆ ಶಿರವಾಗಿ ಸುಖಿಯಾಗು. ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಸಾಕು ಸಾಕು, ಬಾಯಿ ಮುಚ್ಚು. ಏಳು ನಿನ್ನ ಗೊಡ್ಡು ಗಣಗಳಿಗೆ ಕೈಲಾಸದಲ್ಲಿ ನಿಧಾನಿಸು ಜನಾರ್ದನ. ಜನಾರ್ದನ, ನೀವಿರುವರು ಒಂದೇ ಸಂಕಲ್ಪವನ್ನು ಬಯಸಿ
ವೈರತ್ವವನ್ನು ಸಾಧಿಸುತ್ತಿರುವಿರಿ ಅಲ್ಲವೇ? ನೀನಿನ್ನು ಹೊರಡಬಹುದು ಓ ಸದಾಶಿವನೊಡನೆ. ಬೃಹುಮುನಿ, ತೊಟ್ಟು ಮಾಗದಲ್ಲೇ ಹಣ್ಣು ಬೀಳುವುದಿಲ್ಲ. ಹೊರಡುವೆನು, ನಾನು ಒಂದೆರಡು ಗಳಿಗೆಯಲ್ಲಿ ಹೊರಡುವೆನು. ಸಾಕು, ಬಾಯಿ ಮುಚ್ಚು. ಬಾ ಕೌಸ್ತುಭಧಾರಿ, ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಈ ಭೃಗು ಋಷಿಗೆ. ದಾನಿಸು ಜನಾರ್ದನ. ಆ! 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 ಧಿಕ್ಕಾರದನು ಜಾತಕ, ದಿಗ್ದರ್ಶಕ, ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಗಿ, ಕುಂದಣದ ಎರಕದಂತೆ ಎರಕವಾಗಿದ್ದ ನನ್ನ ಪಾದಾಂಗುಳಿ ನೇತ್ರವನ್ನು ಕಿತ್ತಸೆದೆಯಲ್ಲೋ ದ್ರೋಗಿ. ಇದೇನೋ ನೀನು ಕಳೆದಿರುವ ಮಹತ್ತವಾದ ಮೋಸ. ನಾನು ಮುನಿಗೆ ಮೋಸ ಮಾಡಿಲ್ಲ. ಋಷಿ ಓರ್ವನ ಅಹಂಕಾರವನ್ನು ಕಿತ್ತಿಸೆದು ಅವನಿಗೆ ಉಪಕಾರವು ಕಲ್ಪಿಸಿದ ಕಾರ್ಯವು ಮೋಸವೇ? ಶಾಂತನಾಗು ಭೃಗುದೇವ. ದಿಕ್ಕರ್ಷಕ, ಧಿಕ್ಕಾರದನು ಜಾತಕ, ವೈರದಲ್ಲಿ ಧಿಕ್ಕಾರದನು ಜಾತಕ, ಧಿಕ್ಕಾರದನು ಜಾತಕ. ಸದ್ದಾನದಲ್ಲಿ ನೀನು ಕಿತ್ತೆಸೆದ ನೇತ್ರಾವ, ಸದ್ದಾನದಲ್ಲಿ ನೀನು ಕಿತ್ತೆಸೆದ ನೇತ್ರಾವ, ಪ್ರಯೋಗಿಯಂತೆ ಶಿವ ಭೃಗುದೇವ ನಿನ್ನನ್ನು, ಪ್ರಯೋಗಿಯಂತೆ ಶಿವ ಭೃಗುದೇವ ನಿನ್ನನ್ನು ಸುಳಿದು ಸುತ್ತರು ಇಸಿದೆಸೆದು ಬಿಡುವನು. ಸುಳಿದು ಸುತ್ತರು ಇಸಿದೆಸೆದು ಬಿಡುವನು. ಧಿಕ್ಕಾರದನು ಜಾತಕ, ವೈರದಲ್ಲಿ ಧಿಕ್ಕಾರದನು ಜಾತಕ, ಧಿಕ್ಕಾರದನು ಜಾತಕ. ಸಂತಾನದಲ್ಲಿ ನವೆದ ನೇತ್ರವ, ಪ್ರಯೋಗ್ರಿಯಂತೆ ಶಿವ ಪ್ರಭುದೇವ ನಿನ್ನನ್ನು. ಸಂತಾನದಲ್ಲಿ ನೀನು ಕಿತ್ತೆಸೆದ ನೇತ್ರವ, ಪ್ರಯೋಗ್ರಿಯಂತೆ ಶಿವ ಪ್ರಭುದೇವ ನಿನ್ನನ್ನು. ನನ್ನ ಮಾಡಿದ ಹುಡುಗೋಟದಂತೆ ಪ್ರಯೋಗ್ರಿಯಂತೆ ಶಿವ ಪ್ರಭುದೇವ ನಿನ್ನು. ನನ್ನೊಲೆ ಓಡಿದ ಹಂಜನನ್ನು ಗೈದ, ಸುಳಿದು ಸುತ್ತರು ಇಳಿದೆತ್ತು ಬಿಡುವೆನು. ಧಿಕ್ಕಾರದನು ಜಾತಕ, ವೈರದಲ್ಲಿ ಧಿಕ್ಕಾರದನು ಜಾತಕ, ವೈರದಲ್ಲಿ ಧಿಕ್ಕಾರ ಧಿಕ್ಕಾರ ಧಿಕ್ಕಾರದನು ಜಾತಕ. ಪ್ರಯಚ್ಚಿತ ಪ್ರಯಚ್ಚಿತ, ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಗಿ. ಯಾವ ಮಕತ್ರವಾದ ಋಷಿಯು ತನ್ನ ಮಕತ್ರವಾದ ಕಂಸೆಯನ್ನು ಈಡೇರಿಸಬೇಕೆಂದು ಒಂದು ಉಗ್ರವಾದ ಧರ್ಮವನ್ನು ಸ್ಥಾಪಿಸುವನು? ಅಂತಕ ಅಂತಕ ಈ ಭೃಗುದೇವನ ಕೋಪಕ್ಕೆ ಯಜ್ಞ ಭಾಗಕ್ಕೆ ನೀವೆಲ್ಲರೂ ಹವಿರ್ಪಾದ. ನೀಲಮೇಘ ಸಾಮನಾಗಿ ಅಷ್ಟವಸ್ತುಗಳಿಗೆ ದೇವರಾಗಿ ಅಷ್ಟಮಕಾಲಕ್ಷ್ಮಿಯಿಂದ ಶೋಭಿಸುತ್ತಿರುವ ನೀನು ಭೂಲೋಕದ ದಶಯಾದಿಗಳಲ್ಲಿ ಜನ್ಮವೆತ್ತು. ಇದೇ ಈ ಭೃಗುದೇವನ ಅನೇಕ ತಪಸ್ಸಿನ ಅತಿ ಉಗ್ರವಾದ ಶಾಪ. ಪರಶಿವನ ದಯೆಯನಿಗಿರುತ್ತಿದೆ, ಪರಶಿವನ ದಯೆಯನಿಗಿರುತ್ತಿದೆ. ದಶಾವತಾರವ ಧರಿಸುವೆನಾರಿಗಲೇ. ಧರಿಸುವೆನು ದಶಾವತಾರವ, ಧರಿಸುವೆನು ದಶಾವತಾರವ.
ಭೃಗುದೇವ, ನಿನಗೆ ನೀನೇ ಗುರುವೆಂದು ಅಹಂಕರಿಸ್ತಿರುವೆ. ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಆದ್ರಿಂದ ನನಗಾಗುವ ಪ್ರಯೋಜನ ಏನೂ ಇಲ್ಲ. ರಜತಗಿರಿ ನಿಲಯ ಶಂಭೋ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳಿ ಮಹಾದೇವ ಮಹಾದೇವ ನಟನ ಕಲಾ ಚತುರ ನಟನ ಕಲಾ ಚತುರ ಶಂಕರ ಡಮರುಗಧರವರ ಗಾನಲೋಲ ನಟನ ಕಲಾ ಚತುರ ಮಹಾದೇವ ರಜತಗಿರಿ ನಿಲಯ ತನಯ ರಜತಗಿರಿ ನಿಲಯ ತನಯ ಸಾಮಗಾನ ಸಂಗೀತ ಪ್ರಿಯ ಸಾಮಗಾನ ಸಂಗೀತ ಪ್ರಿಯ ಪರ ಸಪ್ತ ಸಂಗೀತ ಗಾನದೊಳ್ಳಯ ಭರಿತ ಗನ ತಾಳ ಮೇಳದೊಳ್ ಮಹಾದೇವ ಪರ ಸಪ್ತ ಸಂಗೀತ ಗಾನದೊಳ್ಳಯ ಭರಿತ ಗನ ತಾಳ ಮೇಳದೊಳ್ ತುಂಬುರಾದಿ ಗಂಧರ್ವ ಗಾನದೊಳ್ ತುಂಬುರಾದಿ ಗಂಧರ್ವ ಗಾನದೊಳ್ತ ದಿಂಗಿನ ತೊಂತಕ ಜಣುತ ಎಂದೆನುತ್ತ ನಟನ ಕಲಾ ಚತುರ ಶಂಕರ ಡಮರುಗಧರವರ ಗಾನಲೋಲ ಹರ ನಟನ ಕಲಾ ಚತುರ ಮಹಾದೇವ ಜಡೆಯೊಳು ಗಂಗೆಯು ಪಣಿಯೊಳು ಶಶಿಯೋ ಕೊರಳೊಳು ನಾಗನ ಧರಿಸಿದನ ಜಡೆಯೊಳು ಗಂಗೆಯು ಪಣಿಯೊಳು ಶಶಿಯೋ ಕೊರಳೊಳು ನಾಗನ ಧರಿಸಿದನ ಮಹಾರಹರನೆ ಹೃದಯ ಕರುಣಿಸೋ ಮಹಾರಹರನೆ ಹೃದಯ ಕರುಣಿಸೋ ಓಂಕಾರನಾದ ಪ್ರಿಯ ಸದಯ ಓಂಕಾರನಾದ ಪ್ರಿಯ ಸದಯ ನಟನ ಕಲಾ ಚತುರ ಶಂಕರ ಭಕ್ತ ಸಂಗೀತ ಗಾನದೊಳ್ಳಯ ಭರಿತ ಗನ ತಾಳ ಮೇಳದೊಳ್ ಪರ ಸಪ್ತ ಸಂಗೀತ ಗಾನದೊಳ್ಳಯ ಭರಿತ ಗನ ತಾಳ ಮೇಳದೊಳ್ ತುಂಬುರಾದಿ ಗಂಧರ್ವ ಗಾನದೊಳ್ ತುಂಬುರಾದಿ ಗಂಧರ್ವ ಗಾನದೊಳ್ತ ದಿಂಗಿನ ತೊಂದಕ ಜಣುತ ಎಂದೆನುತ ನಟನ ಕಲಾ ಚತುರ ಶಂಕರ ಡಮರುಗಧರವರ ಗಾನಲೋಲ ಹರ ನಟನ ಕಲಾ ಚತುರ ನಟನ ಕಲಾ
ಯಶೋರ ಮಹಾದೇವ ಮಹಾದೇವ. ಪರಮೇಶ್ವರನನ್ನು ಶ್ರೀಮಾನ್ ನಾರಾಯಣನು ಶಿವಸತ್ರಯಾಗಕ್ಕೆ ಕರೆದುಕೊಂಡು ಹೋಗುವಾಗ ದಾರಿಯಲ್ಲಿ ಅಹಂಕಾರದಿಂದ ಮೆರೆಯುತ್ತಿದ್ದ ಭೃಗು ಋಷಿಯನ್ನು ಸಂಧಿಸಿ ಅವನ ಕಾಲಲ್ಲಿ ಮೆರೆಯುತ್ತಿದ್ದ ಕಣ್ಣನ್ನು ಕಿತ್ತು ಶರವಣದತ್ತ ಹೋಗುತ್ತಿರುವರು. ಅತ್ತ ಕಡೆ ದೇವತೆಗಳು ಬ್ರಹ್ಮನೊಡನೆ ಗಂಗಾ ತೀರದಲ್ಲಿ ಪರಮೇಶ್ವರನ ಬರುವಿಕೆಯನ್ನು ಎದುರು ನೋಡುತ್ತಾ ಬಹು ಸಂಭ್ರಮದಿಂದ ಪರಶಿವನಿಗೆ ಅಗ್ರಪೂಜೆಯನ್ನು ಕೊಡಲು ನೆರೆದಿರುವರು. ಅಲ್ಲದೆ ಆ ದಕ್ಷನಿಗೂ ಸಹ ಅಲ್ಲಿಗೆ ಬರಲು ಅಧಿಕಾರ ಉಂಟು. ಹೀಗಿರುವಾಗ ಪರಶಿವನಿಗೆ ಅಗ್ರಪೂಜೆಯನ್ನು ಕೊಟ್ಟರೆ ದಕ್ಷನಿಗೆ ಅಸಮಾಧಾನವಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ವಿಚಿತ್ರವನ್ನೂ ನೋಡುವೆನು. ಮಹಾದೇವ ಮಹಾದೇವ. ಶಿವೋಹಂ ಶಿವೋಹಂ. ಅದು ಶಿವಭಕ್ತ ಶಿಖಾಮಣಿಯಾದ ದದೀಚಿ ದೇವನು ಇತ್ತಲೇ ಬರುತ್ತಿರುವನು. ದೇವ ಮಹೇಶ ದೇವ ಮಹೇಶ ಕೈಲಾಸವಾಸ ದೇವ ಮಹೇಶ ಕೈಲಾಸವಾಸ ದೇವ ಮಹೇಶ ಕೈಲಾಸವಾಸ ದೇವ ಮಹೇಶ ಕೈಲಾಸವಾಸ ಕಾಯೋ ಬಕುತರ ಕರುಣಾಲವಾಲ ದೇವ ಮಹೇಶ ಕೈಲಾಸವಾಸ ಕಾಯೋ ಬಕುತರ ಕರುಣಾಲವಾಲ ಬ್ರಹ್ಮಚಾರಿಗೆ ನಮಸ್ಕರಿಸುವೆನು. ಸುಖವಾಗಿ ಬಾಳು ಶಿವಭಕ್ತ ಶಿಖಾಮಣಿ. ಪರಮೇಶ್ವರನ ಭಕ್ತಿ ರಾಜ್ಯದ ರಾಜ್ಯದಲ್ಲಿ ಒಟುದೇವ, ಬ್ರಹ್ಮಾಂಡವನ್ನೊಳಗೊಂಡಿರುವ ಆ ಪರಮೇಶ್ವರನ ನಾಮಾಮೃತವು ನನ್ನ ಅಂಗಾಂಗಗಳಲ್ಲಿಯೂ ವ್ಯಾಪಿಸಿರುವಾಗ ಸುಖವಲ್ಲದೆ ಮತ್ತೇನು? ದದೀಚಿ ದೇವ, ಪರಮೇಶ್ವರನಿಗೆ ಭಕ್ತರುಗಳಲ್ಲಿ ನೀನಲ್ಲವೇ ಮೊದಲಿಗನು. ನೀನಿಲ್ಲದ ಸ್ಥಳದಲ್ಲಿ ಶಿವನಿಲ್ಲ, ಆ ಶಿವಸ್ವಾಮಿ ಇಲ್ಲದ ಸ್ಥಳದಲ್ಲಿ ನೀನಿಲ್ಲ. ಪರಮೇಶ್ವರನ ಆತ್ಮಲಿಂಗದ ಸ್ವರೂಪನೇ ನೀನಾಗಿರುವಾಗ ನಿನ್ನ ಭಾಗ್ಯವನ್ನು ಏನೆಂದು ಹೇಳಲಿ? ಅದಿರಲಿ, ನೀವೆಲ್ಲಿಗೆ ಹೋಗುತ್ತಿರುವಿರಿ? ದೇವಋಷಿ, ಈ ಸುರಭೂಮಿಯಲ್ಲಿ ದೇವತೆಗಳು ತಮ್ಮ ತಮ್ಮ ಜನ್ಮ ಶಾಂತಿಗಾಗಿ ಪರಮೇಶ್ವರನೆಂಬ ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಲು ನಾನೂ ಸಹ ಆ ಶರಣ ತೀರಕ್ಕೆ ಹೋಗುತ್ತಿರುವೆನು. ಶಿವಭಕ್ತನೇ, ನಿನ್ನಿಂದ ಪರಿಶೋಭಿಸಲ್ಪಡುವ ಆ ಶಿವಸತ್ರ ಯಾಗವನ್ನು ನೋಡಲು ನಾನೀಗಲೇ ಕೈಲಾಸ ಮಾರ್ಗವಾಗಿ ಹೋಗುವೆನು. ಮಹಾದೇವ ಮಹಾದೇವ. ನಾರದ ಲೀಲೆಯೇ ಲೀಲೆ. ಸಂಸಾರ ಚಕ್ರದ ಹಂಗನ್ನು ದೂರ ಮಾಡಿ ದುರ್ಗಂಧವನ್ನು ಮೆಟ್ಟಿ ಸುಗಂಧವನ್ನು ಪರಿಶೋಭಿಸುವ ಸುಗಂಧದಂತೆ ತನ್ನ ಮೋಹರಾಗಾದಿಗಳಿಂದ ಕೂಡಿದ ತನ್ನ ಶರೀರ ಮಧ್ಯದಲ್ಲಿ ಶಿವಭಕ್ತಿ ಮಾರ್ಗವನ್ನು ಅನುಸರಿಸುತ್ತಾ ಬೆಳಗುತ್ತಿರುವನು. ಅವನಲ್ಲವೇ ಜಗತ್ತಿನ ಧರ್ಮ ಅಧರ್ಮಗಳನ್ನು ಸರಿಪಡಿಸುವ ಬ್ರಹ್ಮಚಾರಿಯು. ಅವನಿಂದ ಪರಿಶೋಭಿಸಲ್ಪಡುವ ಸತ್ರಯಾಗಕ್ಕೆ ಹೋಗಿ ಶಿವಪ್ರಸಾದವನ್ನು ಸ್ವೀಕರಿಸನು. ಶಿವೋಹಂ ಶಿವೋಹಂ. ಶಿವ ಶಿವ ಎಂದರೆ ಭಯವಿಲ್ಲ,
ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವ ಭಕ್ತರಿಗೆ ನರಕ ಇಲ್ಲ, ಶಿವ ಭಕ್ತರಿಗ ನರಕ ಇಲ್ಲ, ಜನ್ಮ ಜನ್ಮಗಳ ಪಾಪವೇ ಇಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವೋಹಂ ಶಿವೋಹಂ. ಅನ್ನದಾನವ ಮರೆಯದಿರೋ, ನಾನು ನನ್ನದು ಎನ್ನದಿರೋ, ಅನ್ನದಾನವ ಮರೆಯದಿರೋ, ನಾನು ನನ್ನದು ಎನ್ನದಿರೋ, ಉನ್ನತಿ ಸಾಧಿಸಿ ಅಗಲಿರುಳು, ಉನ್ನತಿ ಸಾಧಿಸಿ ಅಗಲಿರುಳು, ಆತ್ಮಾನಂದವ ಪಡೆಯುತ್ತಿರೋ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಭೋಗ ಭಾಗ್ಯದ ಬಲೆಯೊಳಗೆ ಬಳಲಿ ಬಾಡಿದೆ ಇಲೆಯೊಳಗೆ, ಶಂಭೋ ಮಹಾದೇವ ಶಂಭೋ ಮಹಾದೇವ. ಭೋಗ ಭಾಗ್ಯದ ಬಲೆಯೊಳಗೆ ಬಳಲಿ ಬಾಳಿದೆ ಇಲೆಯೊಳಗೆ, ಕಾಯಕ ಮಾಡುತ್ತ ಎಂದೆಂದು, ಕಾಯಕ ಮಾಡುತ್ತ ಎಂದೆಂದು, ಆತ್ಮಾನಂದವ ಪಡೆಯುತ್ತಿರೋ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.